ಜ್ಯೋತಿ ವೀಕ್ಷಕರಿಗೆ ನಮಸ್ಕಾರಗಳು. ಕೋಲಾರ ತಾಲೂಕು ಅರಳ್ಳಿ ಗ್ರಾಮ ಪಂಚಾಯತಿ ಕಾರ್ಯಾಲಯದಲ್ಲಿ 2022 ಹಾಗೂ 2023 ಸಾಲಿನ ವಾರ್ಡ್ ಮತ್ತು ಗ್ರಾಮಗಳ ಸಭೆ. ವಾರ್ತೆಗಳ ವಿವರ. ಕೋಲಾರ ತಾಲೂಕು ಅರಳ್ಳಿ ಗ್ರಾಮ ಪಂಚಾಯತಿ ಕಾರ್ಯಾಲಯದಲ್ಲಿ 2022 ಹಾಗೂ 2023 ಸಾಲಿನ ವಾರ್ಡ್ ಮತ್ತು ಗ್ರಾಮಗಳ ಸಭೆಯನ್ನು ಸೋಮವಾರ ಬೆಳಿಗ್ಗೆ 11 ಗಂಟೆಗೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅರಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷೆಯಾದ ಶ್ರೀಮತಿ ಟಿಎಂ ಉಷಾರಾಮಾಂಜನೇಯ, ಉಪಾಧ್ಯಕ್ಷೆ ಶ್ರೀಮತಿ ಪಿವಿ ಗಾಯತ್ರಮ್ಮ ಶ್ರೀನಿವಾಸ್ ರವರ ಸಮ್ಮುಖದಲ್ಲಿ ನೆರವೇರಿತು. ಗ್ರಾಮದ ಸಭೆಯಲ್ಲಿ ಪಂಚಾಯತಿ ನೋಡೆಲ್ ಅಧಿಕಾರಿಯಾದ ಶ್ರೀ ಎಂ ಮಂಜುನಾಥ್, ಹಿರಿಯ ಸಹಾಯಕ ನಿರ್ದೇಶಕರು, ರೇಷ್ಮೆ ಇಲಾಖೆ ಶ್ರೀ ಶಿವಾನಂದ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅರಳ್ಳಿ ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ನಾಗರಾಜ್, ನಾರಾಯಣಮೂರ್ತಿ, ವಿವಿಧ ಇಲಾಖೆಯ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗ, ಅರಳ್ಳಿ ಗ್ರಾಮ ಪಂಚಾಯತಿ ಚುನಾಯಿತ ಸದಸ್ಯರು, ಗ್ರಾಮಗಳ ಮುಖಂಡರು, ಸಾರ್ವಜನಿಕರು ಹಾಜರಿದ್ದರು. ಈಗ ಹೇಳಿದ್ರೆ ಏನಾಗುತ್ತಂದ್ರೆ, ಈಗ ನೋಡಿ, ಈಗ ಮಹಿಳಾ ಸಂಘದವರು ವಾರ್ಡ್ ಸಭೆಯಲ್ಲಿ ಆಯ್ಕೆ ಆಗಿರ್ತ ಫಲಾನುಭವಿಗಳಾಗಿರ್ಬೋದು, ಕಾಮಗಾರಿಗಳಾಗಿರ್ಬೋದು, ಅದನ್ನ ಗ್ರಾಮ ಸಭೆಯಲ್ಲಿ ನಾವು ಅನುಮೋದನೆ ತಗೊಳ್ತೀವಿ. ಈ ಅನುಮೋದನೆ ಅಂತಿಮ ಅನುಮೋದನೆ ಆಗಿರ್ತದೆ. ಯಾವುದೇ ಒಂದು ಕಾಮಗಾರಿ, ಯಾವುದೇ ಒಂದು ಪಂಟಿಂದ ಬರಬೇಕು, ಇನ್ನೊಂದು ಬರಬೇಕು ಅಂತಂದ್ರೆ ಸರ್ ಬಂದಿದೆ ನೋಟಿಫಿಕೇಶನ್, ಗ್ರಾಮ ಸಭೆಯಲ್ಲಿ ಆಗಿರ್ಬೇಕು, ಗ್ರಾಮ ಸಭೆಯಲ್ಲಿ ಅನುಮೋದನೆ ಆಗಿರ್ಬೇಕು. ಯಾರೋ ಒಬ್ಬ ಫಲಾನುಭವಿನ ಆಯ್ಕೆ ಮಾಡಬೇಕು, ಯಾರೋ ಒಬ್ಬ ಶಾಸಕರು ಇಲ್ಲ ಒಬ್ಬ ಸಂಸದರು, ಯಾರೋ ಒಬ್ಬ MLC, ಯಾರೋ ಒಬ್ರು ಒಂದು ಫಲಾನುಭವಿನ ಆಯ್ಕೆ ಮಾಡ್ಬೇಕು ಅಂದ್ರೆ ಅವರೊಂದು ಪಟ್ಟಿ ಕಳಿಸ್ತಾರೆ, ಮುನಿಯಪ್ಪ ತಿಮ್ಮಪ್ಪ ಕರ್ವಿ ಅಂತ ಅವರು ಅಂತಂದ್ಬಿಟ್ಟು. ಆ ಪಟ್ಟಿನ ನಮಗೆ ಕೇಳೋದು, ನೀವು ಗ್ರಾಮ ಸಭೆ ಫಲಾನುಭವಿ ನಿವೇಶನ ರೈತರ ಫಲಾನುಭವಿಗಳು, ವಸತಿ ರೈತರ ಫಲಾನುಭವಿಗಳು ಪಟ್ಟಿಯಲ್ಲಿ ಇದೆಯೇ ಅಂತ. ಅವಾಗ ಏನ್ ಮಾಡ್ತಾರೆ, ಸರ್ ಅವಾಗ ಏನು ಆಗಿಲ್ಲ, ಇವಾಗ ಏನೋ ಬಂದು ಸೇರಿಸ್ಬಿಟ್ರೆ ನೀವು ಸೇರಿಸ್ಕೊಡಿ ಅಂತ ಕೇಳ್ತಾರೆ. ಆ ಉದ್ದೇಶದಿಂದ ಗ್ರಾಮ ಸಭೆ ಅನುಮೋದನೆ ಪಟ್ಟಿ ಕೇಳ್ತಾರೆ. ಆದ್ರಿಂದ ಸರ್ಕಾರದ ಮಾರ್ಗಸೂಚಿಗಳಿಗೆ ಈ ಗ್ರಾಮ ಸಭೆ ವಾರ್ಡ್ ಸಭೆ ಏನಕ್ಕೆ ಮಾಡ್ತೀನಿ ಪ್ರತಿ ವರ್ಷ ಹೇಳ್ತಾ ಬರ್ತಾ ಇದ್ರೆ, ಈ ವರ್ಷ ಕೂಡ ನನಗೆ ತಿಳಿದಿರೋಷ್ಟು ಮಟ್ಟಿಗೆ ನಮ್ಮ ಲೈನ್ ಡಿಪಾರ್ಟ್ಮೆಂಟ್ ಅವ್ರು ಬಂದಿದ್ದಾರೆ, ಹಾಗೂ ನಮ್ಮ RDPR ಡಿಪಾರ್ಟ್ಮೆಂಟ್ ಅವ್ರು ಬಂದಿದ್ದಾರೆ. ಅವ್ರು ನಮ್ಮ ಇಷ್ಟ ಬಗ್ಗೆ ನಮ್ಗೆ ಗೊತ್ತಿರತಕ್ಕಂಥ ಮಾಹಿತಿಯನ್ನು ತಮ್ಗೆ ಕೊಡ್ತೀನಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಕೋಟಿ ಕೊಟ್ಟಿದ್ದೀವಿ ಸರ್, ಆಕ್ಷನ್ ಪ್ಲಾನ್ ಗೆ ಕೆಲಸ ನೋಡಿದ್ರೆ 10 ಕೋಟಿ ಕೊಟ್ಟಿದ್ದೀವಿ ಸರ್. ಗ್ರಾಮ ಸಭೆ ಸ್ವಾಮಿಗಾಗಿ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿ, ನಮ್ಮ ವಿವಿಧ ಇಲಾಖೆಗೆ TA ಅವರು, ಕಾರ್ಯದರ್ಶಿಗಳು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರುಗಳು, ಮಹಿಳೆಯರು, ಸ್ತ್ರೀಶಕ್ತಿ ಸಂಘದವರು, ಎಲ್ಲ ಗ್ರಾಮಸ್ಥರು, ಗ್ರಾಮದ ಮುಖಂಡರು, ಹಿರಿಯರುಗಳು ಎಲ್ಲರಿಗೂ ಕೂಡ ನಮ್ಮ ಈ ವಿಶೇಷ ಗ್ರಾಮ ಸಭೆ ಆಗಬೇಕು ಯಶಸ್ವಿಯಾಗಿ ನಡೆಸಿಕೊಟ್ಟದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾರೆ. ಅಲ್ಲಿ ಖುಷಿ ಇದೆಲ್ಲ ನೋಡಿದಾಗ ನಾವು ಇವಾಗಲೂ ಖುಷಿ ಆಗ್ತಾ ಇದೆ ಅಂದರೆ ಅಲ್ಲಿ ವ್ಯವಸ್ಥೆಗಳು ಹೆಂಗಿದೆ, ಈ ರಾಷ್ಟ್ರಗಳೆಲ್ಲ ನೋಡ್ಕೊಂಡು ಬಂದಾಗ ಆ ರಾಷ್ಟ್ರಗಳಲ್ಲಿ ಏನೂ ಇಲ್ಲ. ನಮ್ಮ ಭಾರತದಲ್ಲಿ ನಮ್ಮಲ್ಲಿರ್ತಕ್ಕಂಥ ಸಂಪನ್ಮೂಲಗಳಲ್ಲಿ 10% ಸಂಪನ್ಮೂಲಗಳು ಇಲ್ಲ. ಬಟ್ ಆದರೆ ನಾವು ಆ ಇರ್ತಕ್ಕಂಥ ಸಂಪನ್ಮೂಲಗಳನ್ನು ನಾವು ಸರಿಯಾಗಿ ಬಳಸ್ಕೊಳ್ತಾ ಇಲ್ಲ. ಅದಕ್ಕೆ ಕಾರಣ ಅಂದರೆ ನಮ್ಮ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ. ನಮ್ಮಲ್ಲಿ ಕೆಲಸ ಮಾಡೋರು ಒಬ್ಬರು, ದುಡಿಯೋನು ಒಬ್ಬ, ತಿನ್ನೋರು 10 ಜನ. ಬಂಧುಗಳೇ, ಇಷ್ಟಾದರೂ ಕೂಡ ಕೊನೆಯಿಂದಾಗ ನಾವು ಹೊರಗಡೆ ಬರಬೇಕಾದಾಗ ಬಹುಮಾಡಿ ಬಡ ಬೆಂಗಳೂರು ಅಲ್ಲಿ ಹೇಳ್ತಾರೆ ಕೂಲಿ ಕಾರ್ಮಿಕ ಎಲ್ಲ ಮಾಡ್ಕೊಡ್ರಿ ಮಾಡ್ರಿ, ಬೆಲೆ ಕೆರೆ ಕಲ್ಲು ಕೂಡ ಮಾಡ್ರಿ. ಈ 2-3 ವರ್ಷಕ್ಕೆ ಮೊದಲು ತುಂಬಾ ಚೆನ್ನಾಗಿತ್ತು. ನಮ್ಗೂ ಏನಿದೆ ಅಂತ ಗೊತ್ತಾಗ್ತದೆ. ಒಂದ್ ವರ್ಷದ ವರ್ಕ್ ಬರ್ಸಿದ್ರು ಅಪ್ರೂವಲ್ ಆಗಿ ಬರೆಯಲ್ಲ, ಅವರು ಆ ವರ್ಷ ಎಲ್ಲ ವೇಸ್ಟ್ ಆಯ್ತು ವರ್ಕ್ ಬರ್ಸಿದ್ದೆಲ್ಲ. ಈ ವರ್ಷ ಬರ್ಸಿದ್ದಾರೆ, ಯಾವಾಗ
ಈಗ ಗ್ರಾಮ ಸಭೆ ನಡೀತಾ ಇದೆ ಅಲ್ವಾ, ವಾರ್ಡ್ ಸಭೆ ಗ್ರಾಮ ಸಭೆ ಇದಾದ್ಮೇಲೆ ಆಕ್ಷನ್ ಅಪ್ರೂವ್ ಕೆಲಸ ಮಾಡ್ಬೋದು. ಒಂದ್ ವರ್ಷ ಪೂರ್ತಿ ಟೊಮೆಟೊ ಹಾಕಿ, ಎರಡು ವರ್ಷ ಟೊಮೆಟೊ ಹಾಕ್ಬೇಕು. ನೆಕ್ಸ್ಟ್ ನಮ್ಮ ಈ ಕಂಬಳಿ ಗಿಡ ನೀವು ನಾಟಿ ಮಾಡಕ್ಕೆ ಆಗಲ್ಲ, ಪೂರ್ತಿ ವಿಷಾದ್ರಿ. ಇದು ಆ ಸೊಪ್ಪೇನ ಹಾಕಿ ತಕ್ಷಣ ಸತ್ತೋಗ್ಬಿಡ್ತಾರೆ. ಈ ಒಂದು ಕೃಷಿಗಳಲ್ಲಿ ಯಾವುದೇ ಕೃಷಿ ಮಾಡಿ ನೀವು ಸ್ವಲ್ಪ ವೈಜ್ಞಾನಿಕವಾಗಿ ಮಾಡಿ, ಹೊಸ ಹೊಸ ತಾಂತ್ರಿಕಗಳನ್ನು ಬೆಳೆಸ್ಕೊಳ್ಳಿ, ಇಲಾಖೆ ಸಲಹೆ ಸೂಚನೆಗಳನ್ನು ತಗೊಳ್ಳಿ ಅಂತ ಹೇಳ್ತಾ ನಮ್ಮ ರೇಷ್ಮೆ ಇಲಾಖೆಗೆ ಬರ್ತೀನಿ. ರೇಷ್ಮೆ ಇಲಾಖೆಗೆ ಸಂಬಂಧಪಟ್ಟಂಗೆ ಒಂದು ಎರಡು ಮಾತುಗಳು ಹೇಳಿ ನನ್ನ ಮಾತಿನ ಒಂದು ಉದ್ದೇಶ ಏನಿದೆ ಬಂದು ಹೋಗಲ್ಲ. ಪ್ರತಿ ಗ್ರಾಮ ಸಭೆಯಲ್ಲೂ ಹೇಗೆ ಮಾಡ್ತಾರೆ, ನೀವೊಬ್ರು ಇನ್ನೊಬ್ರು ಯಾರೋ ಒಂದು ಡಿಪಾರ್ಟ್ಮೆಂಟ್ ಅಷ್ಟೇ ಬರ್ತಾ ಇರೋದು. ಈಗ ಮಾಡಿ ಸರ್, ಸ್ಟಾಪ್ ಮಾಡಿ ಬೇಕಂದ್ರೆ ನಿಮ್ ಬಂದ್ರೆ ಮಾಡಿದ್ರೆ ನಮ್ಮ ಈ ಪ್ರಜಾಪ್ರಭುತ್ವದಲ್ಲಿ ನಮಗೆ ವ್ಯವಸ್ಥೆ ಇದೆ ಅಂದ್ರೆ ಇದೇನೇ ವ್ಯವಸ್ಥೆ ನಮ್ದು. ಹೆಸರಿಗೆ ಹೊಟ್ಟೆ ತುಂಬ ಕೊಡ್ತೀವಿ ಅಂತ ಹೇಳ್ತಾರ, ಅಲ್ಲಿ ಏನೂ ಇಲ್ಲ. ಬಂಧುಗಳೇ, ಈ ಒಂದು ಗ್ರಾಮ ಒಂದು ಪಂಚಾಯತಿ ಗ್ರಾಮ ಸ್ವರಾಜ್ಯದ ಒಂದು ಉದ್ದೇಶನೇ ಒಂದು ಅಧಿಕಾರ ವಿಕೇಂದ್ರೀಕರಣ ಆಗಬೇಕು. ಗ್ರಾಮಾಂತರ ಪ್ರದೇಶಗಳಲ್ಲಿ ಅವರವರ ಕೆಲಸಗಳನ್ನು ಅವರೇ ಮಾಡ್ಕೊಬೇಕು ಅಂತಕ್ಕಂಥದ್ದು. ಈ ಒಂದು ನಮ್ಮ ಗ್ರಾಮ ಪಂಚಾಯತಿ ಏನಿದೆ, ಇದು ಒಂದು ವಿಧಾನಸೌಧ ಇದ್ದಂಗೆ. ನಮ್ಮ ಅಧ್ಯಕ್ಷರು ಚೀಫ್ ಮಿನಿಸ್ಟರ್ ಏನಿರ್ತಾರೆ, ಚೀಫ್ ಮಿನಿಸ್ಟರ್ ಇದ್ದಂಗೆ, ಉಪಾಧ್ಯಕ್ಷರು ಉಪ ಚೀಫ್ ಮಿನಿಸ್ಟರ್ ಇದ್ದಂಗೆ. ಇದು ನಿಜವಾದ ಒಂದು ಗ್ರಾಮ ಸ್ವರಾಜ್ಯದ ಉದ್ದೇಶ. ಇದು ನಮ್ಮ ನಮ್ಮ ಕೆಲಸಗಳನ್ನು ನಾವು ಮಾಡ್ಕೊಂಬಂತಕ್ಕಂಥದ್ದು. ಆದರೆ ಈ ನಮಗೆ ಪ್ರಜಾಪ್ರಭುತ್ವ ಅಂತಕ್ಕಂಥ ಒಂದು ವ್ಯವಸ್ಥೆ ಇದೆಯಲ್ವಾ, ಅದು ಆ್ಯಕ್ಚುಲಿ ನಮಗೆ ಸರಿ ಬರಲ್ಲ. ಈ ಮಾತನ್ನು ಯಾಕೆ ಹೇಳ್ತೀನಿ ಅಂದರೆ, ನಾವು ಒಂದು ಎರಡು ಮೂರು ವರ್ಷದ ಹಿಂದೆ ನಿಮ್ಮ ರೈತರ ಜೊತೆಗೇನೆ ಒಂದು ಎರಡು ಮೂರು ದೇಶಕ್ಕೆ ಹೋಗಿ ಬಂದ್ರಿ. ನನಗೆ ಇದ್ರ ಬಗ್ಗೆ ಹೋರಾಟ ಮಾಡೋಕೆ ಇದು ಮಾಡ್ಬೇಕು ಅಂದ್ರೆ ಅವರು ಎಸ್ ಪಿ ದೇವರಾಜರು ಒಂದ್ ಎರಡು ದಿನ ಟೈಮ್ ತಗೊಳ್ತಾರೆ ಇದ್ರ ಬಗ್ಗೆ ನಾನು ಪರಿಶೀಲನೆ ಮಾಡ್ತೀನಿ ಅಂತ. ಇವಾಗ ಫಾಸ್ಟ್ ಆಗಿದೆ, ಇವಾಗ ಫಾಸ್ಟ್ ಆಗಿದೆ. ಏನಂತ ತಗೊಳ್ತಾರೆ, ನಾನು ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿ ತಗೊಂಡಿದ್ದೀನಿ. ಅದ್ರ ಬಗ್ಗೆ ಏನ್ ಬೇಕೋ ಕ್ರಮ ಖಂಡಿತವಾಗಿ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತಾಡಿ ಕ್ರಮ ತಗೊಳ್ತಾರೆ. ಕ್ರಮ ತಗೊಳಕ್ ಆಗಿಲ್ಲ ಅಂತಂದ್ರೆ ಅವ್ರು ಪರ್ಮಿಷನ್ ಕೊಡ್ತಾರೆ ಹೋರಾಟ ಮಾಡೋದಕ್ಕೆ. ಏಕಾಏಕಿ ಮಾಡೋದನ್ನ ಇವಾಗ ಸುಮಾರು ಎರಡು ವರ್ಷದಿಂದ ಯಾವುದೇ ರೀತಿಗಳಲ್ಲಿ ಯಾರೇ ಆಗ್ಲಿ ಎಲ್ಲಾದ್ರೂ ಕೋಲಾರ ಸ್ಟ್ರೈಕ್ ನೋಡ್ತಾ ಇದ್ರಮ್ಮ, ಪೇಪರ್ ಅಲ್ಲಿ ನೋಡ್ತಾ ಇದ್ರೆ ಯಾರಾದ್ರೂ ಸ್ಟ್ರೈಕ್ಗಳೆಲ್ಲಾದ್ರೂ ನೋಡ್ತಾ ಇದ್ರ. ಮೊದ್ಲಾದ್ರೆ ಹತ್ತು ಜನ ಸೇರೋದು, ಒಂದು ಟವಲ್ ಹಾಕೊಂಡ್ಬಿಡೋದು, ಹೋಗ್ಬಿಡೋದು, ಕುತ್ಕೊಂಡ್ಬಿಡೋದು, ತಮ್ಮ ಹೊಡೆದ್ಬಿಡೋದು ಇಷ್ಟ ಇತ್ತು. ಇವಾಗ ಇಲ್ಲ, ಎಲ್ಲೂ ಇಲ್ಲ. ಇವಾಗ ಯಾವುದೇ ಕಾರಣಕ್ಕೂ ಈ ಎಸ್ ಪಿ ಸಾಹೇಬರು ಬಂದಾಗಿದ್ದ ದೇವರಾಜ್ ಅವರು ತುಂಬಾ ಕಟ್ಟುನಿಟ್ಟಾಗಿ ಹೇಳಿದ್ದಾರೆ, ನಿಮ್ಗೆ ಆಗಿರುವ ಕೆಲಸ ಬನ್ನಿ, ನನ್ನ ಹತ್ರ ಬನ್ನಿ, ನಾನು ಮಾಡ್ಕೊಡ್ತೀನಿ. ನಮ್ಮ ಅಫಿಷಿಯಲ್ಗೂ ಅಷ್ಟೇ, ನಿಮ್ಗೇನಾದ್ರು ತೊಂದರೆ ಆಗಿದೆಯಾ, ನೀವು ಏಕೆ ಆಗಿ ನನ್ನ ಹತ್ರ ಬನ್ನಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನೀವು ಸ್ವಲ್ಪ ಏಕೆ ಆಗಿ ಕುತ್ಕೊಂಡು ದುಡ್ಕಕ್ಕೆ ಹೋಗ್ಬೇಡಿ. ಒಬ್ಬ ಸಾರ್ವಜನಿಕರಿಗೆ ಸದಸ್ಯರಿಗೆ ಹೇಳೋದು ಏಕಾಏಕಿ ಹೋಗ್ಬೇಡಿ. ನಿಮ್ಗೆ ಎಲ್ಲಿ ತೊಂದರೆ ಆಗಿದೆ ಅದ್ ಮೇಲಧಿಕಾರಿ ಗಮನದಲ್ಲಿ ಆಗಿಲ್ಲ ಅಂತಂದ್ರೆ ಎಸ್ ಪಿ ಸಾಹೇಬ್ ಗಮನ ಮಾಡಿ. ಸ್ವಾಮಿ ಚೀನಾ ದಿನ ಬಂದ್ಬಿಟ್ಟು ರೇಷ್ಮೆ, ಹಂಗಾಗಿ ಗೂಡಿ ರೇಟ್ ಕಡಿಮೆ ಆಯ್ತು ಅಂತ ಇದ್ರು. ಅದನ್ನ ನೋಡ್ಕೊಂಬರೋಣ, ಅಟ್ಲೀಸ್ಟ್ ರೈತರು ಕರ್ಕೊಂಡು ಹೋಗಿ ಅಂತೇಳಿ ಚೀನಾಗೆ ಹೋದ್ರಿ. ಮತ್ತೆ ಇಸ್ರೇಲ್ಗೆ ಹೋದ್ರಿ, ಇಸ್ರೇಲ್ ಮಣ್ಣಿಲ್ಲ ನೀರಿಲ್ಲ, ಅವ್ರು ಇಡೀ ಪ್ರಪಂಚಕ್ಕೆ ಬೇಕಾದಷ್ಟು ತರಕಾರಿ ಬೆಳ್ಕೊಡ್ತಾರೆ, ಹೂ ಬೆಳ್ಕೊಡ್ತಾರೆ, ತಾಂತ್ರಿಕತೆಗಳನ್ನು ಬೆಳ್ಕೊಡ್ತಾರೆ. ನಮ್ಮ ಮೋದಿ ಕೂಡ ಏನಾದ್ರೂ ತಂತ್ರಜ್ಞಾನ ಅಥವಾ ಈ ಪಾಕಿಸ್ತಾನ ಸಂಬಂಧಪಟ್ಟಿಗೆ ಏನಾದ್ರು ತಾಂತ್ರಿಕತೆ ಬೇಕಂದ್ರೆ ಮೊದಲು ಇಸ್ರೇಲ್ನ ಕೇಳ್ತಾರೆ. ಆ ರೀತಿ ತಂತ್ರಜ್ಞಾನ ಮುಂದುವರಿತಕ್ಕಂಥ ಒಂದು ರಾಷ್ಟ್ರ ಅದು. ಹಾಗೆ ನೋಡ್ಕೊಂಬರೋಣ ಅಂತ ಹೋದ್ರಿ. ಈ ಚೈನಾದ ಒಂದು ಅನುಭವ ಆಗಿರ್ತಿ ನೋಡಿ. ಅಲ್ಲಿ ಚೈನಾದಲ್ಲಿ ನಮ್ಮ ಥರ ರೇಷ್ಮೆ ಗುಡಿನ ಮಾರ್ಕೆಟ್ಗಿಲ್ಲ, ರೇಷ್ಮೆ ಗುಡಿನ ಮಾರ್ಕೆಟ್ಗಿಲ್ಲ, ನಮ್ಮ ಥರ ಸ್ವತಂತ್ರ ಇಲ್ಲ ಅಲ್ಲಿ. ಅದು ಕಮ್ಯುನಿಸ್ಟ್ ಕಂಟ್ರಿ, ನಮ್ಮ ಥರ ಸ್ವತಂತ್ರ ಇಲ್ಲ. ಹುಟ್ಟಿದವರೆಲ್ಲ ಕೆಲಸ ಮಾಡಲೇಬೇಕು, ಆಮೇಲೆ ಅಲ್ಲಿ ಕ್ರೈಮ್ ಇಲ್ಲ. ಅಂದರೆ ಕ್ರೈಮ್ ಅಂದರೆ ಅಪರಾಧ ಇಲ್ಲ, ಬಹಳ ಕಠಿಣ ಶಿಕ್ಷೆ ಅಲ್ಲಿ. ಅಪರಾಧ ಮಾಡಿದ ಆ ದೇಶ ಎಷ್ಟು ನಾವು ಹೇಳಬಾರ್ದು, ಭಾರತದಲ್ಲಿ ಇದ್ಕೊಂಡು ಚೈನಾ ಬಗ್ಗೆ ನಾವು ಹೇಳಬಾರ್ದು. ಅದೆಷ್ಟು ಮುಂದುವರೆದಿದೆ ಅಂದರೆ 20 ವರ್ಷ ಆದರೂ ಕೂಡ ನಾವು ಅವರ ಒಂದು ಲೆವೆಲ್ ಹೋಗ್ಲಿಕ್ಕೆ
ಅಷ್ಟು ಮುಂದುವರೆದಿದ್ದಾರೆ. ವರದಿ ಸೈಯದ್ ಪರ್ವೀಜ್ ಅಹಮದ್.